ಮೀನೂಟ ತಿಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ವಿವಾದ ಸಂಬಂಧಿತವಾಗಿ ಸಿಟಿ ರವಿ ಮತ್ತೊಮ್ಮೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಮಾಂಸದ ಊಟವನ್ನ ತಿಂದಿದ್ದೆ ಅನ್ನೋದನ್ನ ಮರ್ತಿದ್ದೆ. ಸೊ ಮರೆತು ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಅವ್ರಿಗೆ ಅಲ್ಲಿ ನನ್ನನ್ನು ಇನ್ವೈಟ್ ಮಾಡಿದ್ರು, ಆ ಕಾರಣಕ್ಕಾಗಿ ಹೋದೆ. ಆದರೆ ದೇವಸ್ಥಾನದ ಒಳಾಂಗಣಕ್ಕೆ ಹೋಗಲಿಲ್ಲ, ಹೊರಭಾಗದಲ್ಲೇ ನಿಂತು ದೇವರ ಕೈ ಮುಗಿದು ಬಂದಿದ್ದೀನಿ. ಆದರೆ ಕಾಂಗ್ರೆಸ್ನವರ ರೀತಿ ವಾದವನ್ನು ನಾನು ಮಾಡಲ್ಲ ಅಂತ ಹೇಳ್ಕೊಂಡಿದ್ದಾರೆ ಸಿಟಿ ರವಿ. ಒಂದು ಬಹಳ ಸ್ಪಷ್ಟವಾಗಿ ನೀವು ಗಮನಿಸಿ, ನಾನು ದೇವಸ್ಥಾನದ ಒಳಗಡೆ ಹೋಗಿಲ್ಲ. ನಾನು ಅವತ್ತು ನಾನ್ ವೆಜ್ ಊಟ ಮಾಡಿದ್ದು ಹೌದು, ದೇವಸ್ಥಾನದ ಒಳಗೆ ಹೋಗಿಲ್ಲ. ದೇವಸ್ಥಾನ ಬೀಗ ಹಾಕಿತ್ತು, ದೇವಸ್ಥಾನದ ಹೊರಗೆಯೇ ರಸ್ತೆಯಲ್ಲಿ ನಿಂತು ಕೈ ಮುಗಿದಿದ್ದೇನೆ. ಇನ್ನು ಅದರ ಪ್ಯಾಸೇಜ್ ಕರಿಬಂಟನ ದೇವಸ್ಥಾನ ಹೇಳಿದ್ರಲ್ಲ, ಹಿಂದ್ಗಡೆವರೆಗೂ ಈ ಜಾಗ ಇಷ್ಟಿತ್ತು ಅಂತ ಅತಿಕ್ರಮಿಸಿದ್ದಾರೆ ಅಂತ ತೋರಿಸ್ಲಿಕ್ಕೆ ಕರ್ಕೊಂಡೋದ್ರು. ಹೊರಾವರಣದಲ್ಲಿ ಒಳಗಡೆಗಲ್ಲ, ಯಾರು ಬೇಕಾದರೂ ಸ್ಪಷ್ಟವಾಗಿ ನೋಡ್ಬೋದು. ಸುಳ್ಳು ಹೇಳೋದು ನನ್ನ ಜಾಯಮಾನ ಅಲ್ಲ, ಸುಳ್ಳನ್ನೇ ಮನದೇವರಾಗಿ ಮಾಡಿಕೊಂಡಿರೋದು ಕಾಂಗ್ರೆಸ್ ಪಾರ್ಟಿ. ಅವರೇನು ಹೇಳಿದರು, ಹೋಗ್ತೀನ್ರಿ ಏನೀಗ, ತಿಂದು ಹೋಗಿದ್ದೆ ಏನೀಗ ಅಂತ ದಾಶ್ಚ್ಯದ ಪ್ರದರ್ಶನವನ್ನು ಕಾಂಗ್ರೆಸ್ನವ್ರು ಮಾಡಿದರು. ನಾನು ವಾಸ್ತವಿಕ ಸತ್ಯವನ್ನು ಹೇಳ್ತಾ ಇದ್ದೀನಿ. ಮತ್ತು ನಮ್ಮಲ್ಲಿ ದೇವರು ವೆಜಿಟೇರಿಯನ್ ದೇವರು ಇದ್ದಾವೆ, ನಾನ್ ವೆಜ್ ದೇವರು ಇದ್ದಾವೆ. ವೆಜಿಟೇರಿಯನ್ ದೇವರಿರೋ ಕಡೆಗೆ ವೆಜಿಟೇರಿಯನ್ ವ್ರತ ಪಾಲಿಸ್ತೇವೆ. ಧರ್ಮಸ್ಥಳ ವ್ರತ ಪಾಲಿಸಿ ಹೋಗಬೇಕಾಗಿರೋ ಜಾಗ, ನಾಗಬನ ವ್ರತ ಪಾಲಿಸಿ ಹೋಗಬೇಕಾಗಿರೋ ಜಾಗ. ಹಂಗಾಗಿ ನಾನು ಒಳಗೆ ಹೋಗಿಲ್ಲ. ನಾನ್ ವೆಜ್ ದೇವರುಗಳಿದ್ದಾವೆ, ಈಗ ನಮ್ಮ ಮಾರಮ್ಮ ಭೂತಪ್ಪ ದೇವರೇ ನಾನ್ ವೆಜ್ ದೇವರು. ಅಲ್ಲಿ ನೈವೇದ್ಯವೇ ನಾನ್ ವೆಜ್ ನೈವೇದ್ಯ, ಅಲ್ಲಿ ಕುರಿ ಕೋಳಿಯೇ ನೈವೇದ್ಯ, ಅಂಥ ಕಡೆಗಳಲ್ಲಿ ನೈವೇದ್ಯವೇ ನಡೆಯುತ್ತೆ. ಈ ಅರ್ಥ ಆಗದೇ ಇರೋದು ಕಾಂಗ್ರೆಸ್ನವರಿಗೆ ದುರದೃಷ್ಟಕರ. ಮತ್ತು ಬಹಳ ಸ್ಪಷ್ಟ, ನಾನು ಹೊರಗಡೆ ರಸ್ತೆಯಲ್ಲಿ ನಿಂತು ಕೈ ಮುಗಿದಿದ್ದೀನಿ. ಈಗ ಈ ವಿಧಾನಸಭೆ ಕಾರಿಡಾರಿಗೆ ಯಾರು ಬೇಕಾದ್ರೂ ಹೋಗ್ಬೋದು. ಅಸೆಂಬ್ಲಿಗೆ ಹೋಗಬೇಕು ಅಂದರೆ ಒಳಗಡೆ ಅವನು ಎಮ್ ಎಲ್ ಎನೇ ಆಗಿರಬೇಕು, ಎಮ್ ಎಲ್ ಸಿನೇ ಆಗಿರಬೇಕು. ಹಾಗೆಯೇ ಅದು ನೋಡಿ, ದೇವಸ್ಥಾನದ ಪ್ಯಾಸೇಜ್ ಬೇರೆ, ದೇವಾಲಯ ಬೇರೆ. ಆ ನಾಗಬನದ ಗೇಟು ಬೀಗ ಸ್ಪಷ್ಟವಾಗಿ ಕಾಣುತ್ತೆ, ಅಲ್ಲಿ ಬೀಗ ಹಾಕಿದೆ, ಗೇಟ್ ಇದೆ. ನಾನು ಹೊರಗಡೆಯಿಂದ ಕೈ ಮುಗಿದಿದ್ದೀನಿ, ಅದೇ ಸೋಷಿಯಲ್ ಮೀಡಿಯಾದಲ್ಲೇ ಅದೇ ವಿಡಿಯೋವನ್ನು ವಾಸ್ತವಿಕವಾಗಿ ತೋರಿಸೋ ಕೆಲಸ ಮಾಡಿದ್ದಾರೆ. ಅಲ್ಲ ನೋಡಿ, ಒಂದು ವಿಷಯ ಕೇಳಿ. ಗರ್ಭಗುಡಿ ಅಂದರೆ ಅದಕ್ಕೆ ಅದು ಮೇನ್, ಈಗ ಇದು ಮೇನ್ ಗೇಟು, ಇಲ್ಲಿಂದಲೇ ಹೊರಗೆ ಕೈ ಮುಗಿದಿರೋದು. ಇದು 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 ಪೋರ್ಟಿಕೋ, ಇದು ಪೋರ್ಟಿಕೋ, ಇದು ಮೇನ್ ಗೇಟು. ಅಲ್ಲಿಂದ ಒಳಗೆ ಹೋದ್ರೆ ಅಸೆಂಬ್ಲಿ. ಈಗ ಹಾಗಲ್ಲ, ನೀವು ತಪ್ಪು ಅಲ್ಲ, ನಿಮ್ಮ ಉದ್ದೇಶ ಬಹಳ ಸ್ಪಷ್ಟ ಇದೆ. ನಾನು ಪ್ಯಾಸೇಜ್ನಲ್ಲಿ ಹಿಂದ್ಗಡೆ ಜಾಗ ಇಲ್ಲಿ ಅವ್ರು ತೋರ್ಸಕ್ಕೆ ಕರ್ಕೊಂಡೋಗಿದ್ದು ಎಲ್ಲಿಗೆ, ಅಲ್ಲಿಗೆ. ಭೇಟಿಯು ನನ್ನದಲ್ಲ, ಸ್ಥಳೀಯರದ್ದೇ ಉದ್ದೇಶದ ಭೇಟಿ. ಸ್ಥಳೀಯರೇ ಅಲ್ಲಿಗೆ 800 ವರ್ಷಗಳ ಇತಿಹಾಸ ಇರುವಂಥ ನಾಗಬನಕ್ಕೆ ಇಲ್ಲಿ ಸ್ಥಳೀಯ ಭಟ್ಕಳದ ಮುಸಲ್ಮಾನರು ಕಟ್ಟಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ನಾವು ಮೊದಲನೇ ಬಾರಿ ಕಟ್ಟಿದ್ದೀವಿ ಅಂತ ಅವರು ನಮ್ಮನ್ನು ತೋರಿಸ್ಲಿಕ್ಕೆ ಕರ್ಕೊಂಡೋಗಿದ್ದು. ದೈವ ದರ್ಶನಕ್ಕಲ್ಲ, ದೇವರ ಗುಡಿಯ ಪೂಜೆಗೂ ಅಲ್ಲ. ನಾವಲ್ಲಿ ಯಾವ ಪೂಜೆನೂ ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ.